ನಮಸ್ಕಾರ ಗೈಸ್, ನಮ್ಮ ಮೆಟ್ರೋ ಚಾನಲ್ಗೆ ಎಲ್ಲರಿಗೂ ನಮಸ್ಕಾರ. ಏನಪ್ಪ ಇಷ್ಟು ದಿನ ಹೋಗಿ ಇವಾಗ ವಾಯ್ಸ್ ಮೆಸೇಜ್ ವೀಡಿಯೋ ಎಲ್ಲ ಹೇಳ್ತಾ ಇದೆಯಾ ಅಂತ ಕೇಳ್ಬೋದು. ಎಲ್ಲೋ ಲೈನ್ದು ಬೊಮ್ಮಸಂದ್ರದಿಂದ RV ರೋಡ್ ತನಕ ವೀಡಿಯೋಸ್ ಹಾಕಿದ್ದೆ. ಫೈನಲ್ ವೀಡಿಯೋ ಡಿಸೆಂಬರ್ಗೆ ಓಪನ್ ಆಗುತ್ತಂತ ಆಲ್ಮೋಸ್ಟ್ ಎಲ್ಲ ನ್ಯೂಸಲ್ಲಿ ನೀವು ಕೇಳ್ಪಟ್ಟಿರ್ತೀರ. ಅದು ನಿಜಾನೇ. ಎಂತಕ್ಕೆ ಅದು ಇವಾಗ ಲೇಟ್ ಆಗ್ಬೋದು ಅಂತ ನೀವು ಕೇಳ್ಬೋದು. ಲೇಟ್ ಎಂತಕ್ಕಂದರೆ ಆಲ್ಮೋಸ್ಟ್ 4 ಟ್ರೈನ್ಸೇ ಇನ್ನೂ ಬಂದಿರೋದು ಬೆಮ್ಮಲಿಂದ. ಚೈನಾಯಿಂದ ಇನ್ನೂ ಬರಬೇಕು 15 ಟ್ರೈನ್ಸ್ ಗೈಸ್. ಅದು ಬಂದಮೇಲೆ ಡಿಸೆಂಬರ್ 2nd ವೀಕ್ ಇಲ್ಲ 3rd ವೀಕಲ್ಲಿ ಓಪನ್ ಮಾಡೋದು ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ. 2017 ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿತ್ತು, 2024 ಎಂಡಲ್ಲಿ ಆಗ್ತಾಯಿದೆ. ಇದು ಆಲ್ಮೋಸ್ಟ್ 7 ಇಯರ್ಸ್ ತುಂಬ ಲೇಟ್ ಆಗ್ಬಿಡ್ತು ಕೋವಿಡ್ ರೀಸನಿಂದ. ಓಕೆನಾ ಗೈಸ್, ಇದು ಆಲ್ಮೋಸ್ಟ್ ಓಪನ್ ಆಗುತ್ತೆ ಡಿಸೆಂಬರ್ಗೆ. ಕೋಚ್ ನೆಕ್ಸ್ಟ್ ಮಂತಲ್ಲಿ ಬರ್ಬೋದು. ಅವು ಬಂದರೆ ಅಪ್ಡೇಟ್ ಹೇಳ್ತೀನಿ. ಓಕೆನಾ ಗೈಸ್ ಇವಾಗ ನೆಕ್ಸ್ಟು ಇದು ಇನ್ನೊಂದು ಸೈಡ್ ಫ್ಲೈಓವರ್ ಯಾವಾಗ ಓಪನ್ ಆಗುತ್ತೆ ಅದು ಕೇಳಿದ್ರು ಯಾರೋ ಕಮೆಂಡಲ್ಲಿ. ಅದು 2025 ಜೂನ್ಗೆ ಓಪನ್ ಆಗುತ್ತೆ. ಯಾಕಂದರೆ ಅದು ಇವಾಗ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ ಗೈಸ್. ಅದು ಆಗಬೇಕು. ಆಲ್ಮೋಸ್ಟ್ ಅದು 750 ಮೀಟರ್ಸ್ ಕನ್ಸ್ಟ್ರಕ್ಷನ್ ಇದೆ. ಅದು ಪಿಲ್ಲರ್ಸ್ ಎಲ್ಲ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ ಗೈಸ್. ಅದು ಆದರೆ 2025 ಜೂನಿಗೆ ಓಪನ್ ಆಗುತ್ತಂತ ಹೇಳಿದ್ದಾರೆ. ಅದೇ ಕನ್ಫರ್ಮ್. ಯಾಕಂದರೆ ಅಲ್ಲಿ ಮೆಟ್ರೋ ಸ್ಟೇಷನು ಬರ್ತಾಯಿದೆ, ಇದು ಬರ್ತಾಯಿದೆ. ಓಕೆನಾ ಗೈಸ್, ಸಿಲ್ಕ್ ಬೋರ್ಡ್ ಹತ್ರ ಇಂಟರ್ಚೇಂಜ್ ಇದೆ ಬ್ಲೂ ಲೈನ್ ಜೊತೆನೂ. ಓಕೆನಾ ಗೈಸ್ ಗ್ರೀನ್ ಲೈನ್ ಅದು ಅಷ್ಟೇ 2017 ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದ್ದು. ಈ ಅಕ್ಟೋಬರ್ 3rd ವೀಕ್ ಓಪನ್ ಆಗುತ್ತಂತ ಹೇಳಿದರು. ಏನೂ ಅಪ್ಡೇಟ್ಸೇ ಇಲ್ಲ. ಆಲ್ಮೋಸ್ಟ್ ಲಾಸ್ಟ್ ಸ್ಟೇಷನ್ ಒಂದೇ ಕನ್ಸ್ಟ್ರಕ್ಷನ್ ಹೋಗ್ತದೆ, ಮಿಕ್ಕಿದ 2 ಆಗಿದೆ. BEHL ಮಂಜುನಾಥ್ ನಗರ್ ಆಗಿದೆ. ಈ ಮಾಧವರದಿಂದ ನಾಗಸಂದ್ರ ಬಂದ್ಬಿಟ್ಟು ಈ 3rd ವೀಕ್ ಆಗಿಲ್ಲ ಅಂದರೆ ನವಂಬರ್ 1 ಕನ್ನಡ ರಾಜ್ಯೋತ್ಸವ ಓಪನ್ ಆಗ್ಬೋದಂತ ಕನ್ಫರ್ಮ್ ನ್ಯೂಸ್ ಬರ್ತಾಯಿದೆ. ಅದು ಎಷ್ಟು ಕನ್ಫರ್ಮ್ ಅಂತ ಗೊತ್ತಿಲ್ಲ. ಬಂದರೆ ಆ ವಿಡಿಯೋನೂ ಹಾಕ್ತೀನಿ. ಅದು ಕನ್ಸ್ಟ್ರಕ್ಷನ್ದು ಮಾಧವರದಿಂದ ನಾಗಸಂದ್ರ ತನಕನೂ ಬರುತ್ತೆ ನಿಮ್ಮ ವೀಡಿಯೋ. ಅದು ಬೇಗನೆ ಬರುತ್ತೆ. ಅದು ಫೈನಲ್ ವೀಡಿಯೋ. ಓಕೆನಾ ಗೈಸ್, ಇಷ್ಟೇ ಗ್ರೀನ್ ಲೈನ್ ಅಪ್ಡೇಟ್. ಗ್ರೀನ್ ಲೈನ್ ಇವಾಗ 31 ಕಿಲೋಮೀಟ್ರ್ ಇದೆ. ನೆಕ್ಸ್ಟ್ ಅದು 3.3 ಕಿಲೋಮೀಟ್ರ್ ಆದರೆ 34 ಕಿಲೋಮೀಟರ್ ಆಗುತ್ತೆ ಗೈಸ್. 34.2 ಆಗುತ್ತೆ ಅಷ್ಟೇ ಫೈನಲ್. ಅದು 7 ಇಯರ್ಸ್ ಆಗಿದೆ ಗೈಸ್. ಓಕೆನಾ ಗೈಸ್, ನೆಕ್ಸ್ಟು ಫೇಸ್ 2A, ಫೇಸ್ 2B. ಫೇಸ್ 2A ಸಿಲ್ಕ್ ಬೋರ್ಡ್, ಸೆಂಟ್ರಲ್ ಸಿಲ್ಕ್ ಬೋರ್ಡಿಂದ KR ಪುರಂ ತನಕ ಕನ್ಸ್ಟ್ರಕ್ಷನ್ ಬಂದ್ಬಿಟ್ಟು ಆಲ್ಮೋಸ್ಟ್ ಪಿಲ್ಲರ್ಸು, ಗ್ರೇಜು, ಒಂದೊಂದು ಕಡೆ ಪಿಲ್ಲರ್ಸ್ ನಡೆಸಿದ್ದಾರೆ, ಒಂದೊಂದು ಕಡೆ ಸ್ಟೇಷನ್ ವರ್ಕ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಫಾಸ್ಟಾಗೇ ನಡೀತಾ ಇದೆ ಗೈಸ್. ಆಲ್ಮೋಸ್ಟ್ ಹೆಂಗೆ ಹೇಳಿದ್ರೆ 2026 ಅವ್ರು ಹೇಳಿದ ಥರ ಮಾಡಿಬಿಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಫೇಸ್ 2B ಇದು KR ಪುರಂ ಟು ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಇದು ಆಲ್ಮೋಸ್ಟ್ ಕನ್ಸ್ಟ್ರಕ್ಷನ್ ಫಾಸ್ಟಾಗೇ ನಡೀತಾ ಇದೆ. ಏನಂದರೆ ಈ ವರ್ಷದೊಳಗಡೆ ಪಿಲ್ಲರ್ಸ್ದೆಲ್ಲ ಮುಗಿಸ್ಬಿಡ್ಬೇಕಂತ ಅವ್ರೊಂದು ಪ್ಲ್ಯಾನಲ್ಲಿ ಇಟ್ಟಿದ್ದಾರೆ. ಅದಾಗಲ್ಲ. ಯಾಕಂದರೆ ಸ್ಟೇಷನ್ಸ್ ವರ್ಕ್ಸು ನಡೆಸ್ತಾ ಇದ್ದಾರೆ ಗೈಸ್. ಎಲ್ಲನೂ ಮಾಡಿದ್ದಾರೆ, ಎಲ್ಲನೂ ಮುಗಿಸಿದ್ದಾರೆ. ಫೇಸ್ 2AB ಗ್ರೀನ್ ಲೈನು, ಆಮೇಲೆ ಬ್ಲೂ ಲೈನು, ಪಿಂಕ್ ಲೈನು ಇದೆಲ್ಲ ಬರುತ್ತೆ ಗೈಸ್ ವೀಡಿಯೋ. ಇವಾಗ ಯೆಲ್ಲೋ ಲೈನ್ ಅಷ್ಟೇ ಗೈಸ್. ಯೆಲ್ಲೋ ಲೈನ್ ಓಪನ್ ಆದರೆ ಅದು ವೀಡಿಯೋ ಮಾಡಿ ಹಾಕ್ತೀನಿ ಅಷ್ಟೇ. ಇನ್ನು ಯೆಲ್ಲೋ ಲೈನ್ದು ಯಾವ ವೀಡಿಯೋನೂ ಬರೋಲ್ಲ. ಓಕೆನಾ ಗೈಸ್ ಇವಾಗ ಫೇಸ್ 2B ಎಲ್ಲದಕ್ಕೂ ಮೆಟ್ರೋದಲ್ಲಿ ಕೋಚ್ ಎಲ್ಲ ರೆಡಿ ಮಾಡೋಕ್ಕೆ ಆರ್ಡ್ರ್ ಕೊಟ್ಟಿದ್ದಾರೆ. ಯಾಕಪ್ಪ ಯೆಲ್ಲೋ ಲೈನಲ್ಲಿ ಲೇಟು? ಯೆಲ್ಲೋ ಲೈನಲ್ಲಿ ಲೇಟ್ ಆಗೋಕ್ಕೆ ಕಾರಣ ಏನಪ್ಪ ಇದೆ ನೀವೇ ಹೇಳ್ಬೇಕು ಬ್ರೋ. ಯಾಕೆ ಲೈನ್ ಅಂದರೆ ಅದು ಚೈನಾದಿಂದ ಬರೋದ್ರಿಂದ ಲೇಟ್ ಆಗಿದೆ ಬ್ರೋ. ಈ 15 ಕೋಚ್ ಬಂದುಬಿಟ್ರೆ 8 ನಿಮಿಷಕ್ಕೊಂದು 15 ಟ್ರೈನ್ಗಳನ್ನ 8 ನಿಮಿಷಕ್ಕೊಂದ್ಸಲಿ ಓಡ್ಸೋಕ್ಕೆ ಪ್ಲ್ಯಾನಲ್ಲಿದ್ದಾರೆ. ಇಷ್ಟಂದರೆ 18.8 ಕಿಲೋಮೀಟರ್ಸು ಯೆಲ್ಲೋ ಲೈನ್ಗೆ 16 ಸ್ಟೇಷನ್ಗೆ ಪ್ಲ್ಯಾನ್ ಮಾಡಿದ್ದಾರೆ. ಓಕೆನಾ ಗೈಸ್, ಬ್ಲೂ ಲೈನ್ದು ಕನ್ಸ್ಟ್ರಕ್ಷನ್ ವೀಡಿಯೋ ಬರುತ್ತೆ. ಓಕೆನಾ ಗೈಸ್, ಯೆಲ್ಲೋ ಲೈನ್ದು ಆದಮೇಲೆ ಬರೋಲ್ಲ. ನಾನು 2 ವೀಡಿಯೋ ಹಾಕ್ಬಿಟ್ಟೆ ಅಷ್ಟೇ. ನೆಕ್ಸ್ಟ್ ಗ್ರೀನ್ ಲೈನ್ದು ಫೈನಲ್ ವೀಡಿಯೋ ಬರುತ್ತೆ. ಬ್ಲೂ ಲೈನ್ದು ಬರ್ತಾ ಇರುತ್ತೆ ಕನ್ಸ್ಟ್ರಕ್ಷನ್ ವೀಡಿಯೋ. ಇವಾಗ ಒಂದ್ಸಲಿ ಹಾಕಿದ್ರೆ ನೆಕ್ಸ್ಟ್ ಇಯರ್ ಒಂದ್ಸಲಿ ವೀಡಿಯೋ ಹಾಕ್ತೀನಿ. ಓಕೆನಾ ಗೈಸ್, ಕನ್ಸ್ಟ್ರಕ್ಷನ್ ಹೆಂಗೆ ನಡೀತದೆ ಅಂತ ಹಾಕ್ತೀನಿ. ಓಕೆನಾ ಗೈಸ್, ನೆಕ್ಸ್ಟು ಫೈನಲ್ ನಾನು ಮಾತಾಡೋದು ಪಿಂಕ್ ಲೈನ್ ಫೇಸ್ 2A, ಫೇಸ್ 2B. ಫೇಸ್ 2A ಗೊಟ್ಟಿಗೆರೆಯಿಂದ ಡೈರಿ ಸರ್ಕಲ್ ತನಕ, ಫೇಸ್ 2B ಡೈರಿ ಸರ್ಕಲ್ ಅಂಡರ್ಗ್ರೌಂಡಿಂದ ನಾಗವಾರ ಅಂಡರ್ಗ್ರೌಂಡ್ ತನಕ. ಇದೇನಪ್ಪ ಸಿಚುವೇಶನ್ ಇದೆ ಅಂತ ನೀವು ಕೇಳ್ಬೋದು. ಆಲ್ಮೋಸ್ಟ್ ಇದು ಸ್ಟೇಷನ್ಸ್ ವರ್ಕ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನಾಗವಾರಗೆ ಅತಿ ಶೀಘ್ರದಲ್ಲಿ ಭದ್ರಾ ಬಂದ್ಬಿಟ್ಟು ಇದು ಮುಗಿಸೋದು ಈ ಮಂತ್ ಎಂಡಲ್ಲಿ ಮುಗಿಸ್ಬಿಡುತ್ತೆ ಅಂತ ಹೇಳಿದ್ದಾರೆ ಗೈಸ್. ಭದ್ರಾ ಅಷ್ಟೇ, ಮಿಕ್ಕಿದೆಲ್ಲ ಸ್ಟೇಷನ್ ವರ್ಕ್ಸೇ ನಡೀತಾಯಿದೆ ಗೈಸ್. ಆಮೇಲೆ ಡಿಪೋ ವರ್ಕು ನಡೀತಿದೆ, ಸ್ಟೇಷನ್ ವರ್ಕ್ಸ್ ಎಲ್ಲ ನಡೀತಿದೆ. ಅದು ವೀಡಿಯೋನೂ ಬರುತ್ತೆ ಈ ವರ್ಷ, ಮುಂದಿನ ವರ್ಷ ಬರುತ್ತೆ. ಓಕೆನಾ ಗೈಸ್, ಅದು ಹೆಂಗಿದ್ರು ನೆಕ್ಸ್ಟ್ ಇಯರ್ ಎಂಡಲ್ಲೇ ಓಪನ್ ಆಗೋದು.
ಅದು ಏನು ಪ್ರಾಬ್ಲಮ್ ಇಲ್ಲ. ಇವಾಗ ನೆಕ್ಸ್ಟ್ ಅಪ್ಕಮಿಂಗ್ ಓಪನಿಂಗ್ ಲೈನ್ ಅಂದರೆ ಗ್ರೀನ್ ಲೈನ್, ಯೆಲ್ಲೋ ಲೈನು. ನನ್ನ ಪ್ರಕಾರ ಗ್ರೀನ್ ಲೈನ್ ಓಪನ್ ಆಗುತ್ತೆ, ಯೆಲ್ಲೋ ಲೈನು ಡಿಸೆಂಬರ್ ಅಂತ ಹೇಳಿದ್ದಾರೆ. ನೋಡೋಣ, ಅದು ಚಾನ್ಸಸ್ ಇದೆ. ಯಾಕಂದರೆ ಓಪನ್ ಆಗಬೇಕು 7 ಇಯರ್ಸ್ ಆಗ್ಬಿಡ್ತು ಕೋವಿಡಿಂದ. ಓಕೆನಾ ಗೈಸ್, ಇಷ್ಟೇ ವೀಡಿಯೋ. ಪಿಂಕ್ ಲೈನ್ದು ಏನು ಅಪ್ಡೇಟ್ ಅಂದರೆ ಅದು ತುಂಗ ಒಂದು ಡಿಗ್ ಮಾಡಬೇಕು ನಾಗವಾರ, ಅಷ್ಟೇ. ಮಿಕ್ಕಿದೆಲ್ಲ ಟೇಷನ್ ವರ್ಕ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಗೈಸ್. ಏನಂದರೆ ನೆಕ್ಸ್ಟು ಅದು 2025 ಎಂಡಲ್ಲೇ ಓಪನ್ ಮಾಡೋದು. ಅದಕ್ಕೂ ಟ್ರೈನ್ ಕೋಚ್ ಫ್ಯಾಕ್ಟ್ರಿ ಎಲ್ಲ ರೆಡಿ ಮಾಡಿದ್ದಾರೆ. ಎಲ್ಲ ಟೇಷನ್ ಸರ್ಕಲ್ಲ ಕನ್ಸ್ಟ್ರಕ್ಷನ್ ನಡೀತಿದೆ. ನೋಡೋಣ ಎಷ್ಟು ಬೇಗ ಮುಗಿಸ್ತಾರಂತ ಇದು ಮಾಡೋಣ. ಓಕೆನಾ, ನೆಕ್ಸ್ಟ್ ವೀಡಿಯೋದಲ್ಲಿ ಗ್ರೀನ್ ಲೈನ್, ಬ್ಲೂ ಲೈನ್, ಪಿಂಕ್ ಲೈನು, ಇಷ್ಟು 3 ವೀಡಿಯೋಸ್ ಬರುತ್ತೆ ಕನ್ಸ್ಟ್ರಕ್ಷನ್. ಓಕೆನಾ ಗೈಸ್, ಫೇಸ್ 3 ನೆಕ್ಸ್ಟ್ ವೀಡಿಯೋದ ಅಪ್ಡೇಟ್ ಮಾಡಿ. ಥ್ಯಾಂಕ್ ಯು, ಬಾಯ್ ಬಾಯ್.